ನಿಮ್ಮ ಮನೆ ಒಳಗೆ ಯಾರೋ ಹುಚ್ಚ ಬಂದ್ಬಿಡ್ತಾನೆ, ಕಾಪಾಡಿ. ಅಲ್ಲಮ್ಮ ಅವ್ರು ಬೇಡ, ಅದು ಹಾಗಲ್ಲ, ಹೆದರ್ಕೋಬೇಡ. ಅವ್ನು ನಮ್ಮವನೇ, ಅವ್ನು ಹುಚ್ಚ ಅಲ್ಲ ಅಮ್ಮ. ಅಯ್ಯೋ, ಇವನನ್ನ ಹುಚ್ಚ ಅಲ್ಲ ಅಂತಿದ್ದೀರಾ ಆಂಟಿ ನೀವು? ಹತ್ರ ಬರ್ಬೇಡ, ಹಿಂದೆ ಹೋಗು, ಹಿಂದೆ ಹೋಗು. ಅಯ್ಯಪ್ಪ, ಛೀ! ಹೇಳ್ಬಿಡ್ತೀನಿ, ಎಲ್ಲ ಹೇಳ್ಬಿಡ್ತೀನಿ. ಭಾರತದ ಸಂವಿಧಾನ ಎಲ್ಲ ಹೇಳ್ಬಿಡ್ತೀನಿ, ಎಲ್ಲ ಹೇಳ್ಬಿಡ್ತೀನಿ. ಸರಿ, ಕೂತ್ಕೊ ನೀನು, ಒಳ್ಳೆ ಹುಡುಗ. ಅಲ್ಲಿ ಕೂತ್ಕೊ. ಅದು ಬೇಡಪ್ಪ, ಅದು ಅವ್ರದ್ದು, ಹಾಗೆಲ್ಲ ಮುಟ್ಬಾರ್ದು. ಸುರೇಶ ನೋಡು, ಕೂತ್ಕೊ, ನನ್ನ ಮಾತು ಕೇಳು. ಅಂದ್ರೆ ಇವನೇ ಸುರೇಶನ, ಈ ಹುಚ್ಚ? ಓ ಮೈ ಗಾಡ್. ಹೊರಬಿಲ್ಲಪ್ಪ ಅಮ್ಮ, ಕೂತ್ಕೊಮ್ಮ. ಅವ್ನು ಏನೂ ಮಾಡಲ್ಲ, ಕೂತ್ಕೋ. ನಾನು ನಿಂಗೆ ಬೇರೆ ಜ್ಯೂಸ್ ತಂದು ಕೊಡ್ತೀನಿ. ಹೆದರ್ಕೋಬೇಡ. ಸುರೇಶ ನೋಡು, ಕೂತ್ಕೋ, ನನ್ನ ಮಾತು ಕೇಳು. ನೋಡು, ಗಲಾಟೆ ಮಾಡದೆ ಕೂತ್ಕೋ. ಇಲ್ಲದ್ರೆ ಅವ್ರು ಹೆದರ್ಕೋತಾರೆ. ಹೆದರ್ಕೊಂಡ್ರೆ ಅಳು ಬಂದ್ಬಿಡುತ್ತೆ. ಹಾಗಾಗಬಾರ್ದಲ್ಲ. ಒಳ್ಳೆ ಹುಡುಗ. ಇಲ್ಲೇ ಕೂತ್ಕೋ, ಗಲಾಟೆ ಮಾಡದೆ ಕೂತ್ಕೋ. ಜಾಣ. ಬರ್ತೀನಮ್ಮ. ಏನಂಟಿ ಇದೆಲ್ಲ? ಯಾರು ಇವನು? ಯಾಕೆ ನಿಮ್ಮನೇಲಿದ್ದಾನೆ? ಅದು ಈ ಥರ ಇರೋನು? ಅದೇನಿಲ್ಲಮ್ಮ, ಇವನು ನಮ್ಮನೆ ಪಕ್ಕದಲ್ಲೇ ಇರ್ತಿದ್ದ. ನಮಗೆಲ್ಲ ತುಂಬ ಬೇಕಾದವನಾಗಿದ್ದ. ಅದೇನು ಪಾಪ ಸ್ವಲ್ಪ ಹುಷಾರು ತಪ್ಪೋಗಿ ಹೀಗಾಗೋ ಬಿಟ್ಟಿದ್ದಾನೆ. ಓ, ನಿಮಗೆ ತುಂಬ ಬೇಕಾದವನಾ? ಹುಷಾರು ತಪ್ಪಿ ಹುಚ್ಚ ಆಗಿದ್ದಾನೆ. ಸರಿ ಸರಿ. ಆಂಟಿ, ಬೇಕಾದವನು ಅಂದರೆ ಯಾವ ಥರ? ಏನಿಲ್ಲಮ್ಮ, ಹೀಗೆ ನಮ್ಮನೆಗೆ ಬೇಕಾದ ಕೆಲಸ ಎಲ್ಲ ಮಾಡಿಕೊಡ್ತಿದ್ದ. ಇವನ ಹೆಸರೇನು ಅಂದ್ರಿ? ಸುರೇಶ ಅಲ್ವಾ? ಹಾಂ. ಅದು ಶ್ರದ್ಧಾ ಇವನ್ ಜೊತೆ ತಾನೇ ಎಂಗೇಜ್ಮೆಂಟ್ ಆಗಿದ್ದು. ಅದನ್ನ ಹೇಳಲೇ ಇಲ್ಲ ನೀವು. ಅದೆಲ್ಲ ಮುಗ್ದೋಗಿರೋ ಕಥೆ ಅಲ್ವಮ್ಮ, ಅದಕ್ಕೆ ಹೇಳಲಿಲ್ಲ. ಪರವಾಗಿಲ್ಲ ಆಂಟಿ, ಶ್ರದ್ಧಾನ ಮದ್ವೆ ಆಗದೆ ಇರೋ ಹುಡುಗ ಈ ರೀತಿ ಹುಚ್ಚ ಆಗಿದ್ರು ಅವನನ್ನ ಕರ್ಕೊಂಬಂದ್ ಮನೇಲಿ ಇಟ್ಕೊಂಡಿದ್ದೀರಲ್ಲ. ನೋಡಿ ನೋಡಿ, ಇವನ್ನ ಹೇಗ್ ಮೇಂಟೈನ್ ಮಾಡ್ತಾ ಇದ್ದೀರಾ ನೀವು? ಯಾವ್ದಾದ್ರೂ ಒಳ್ಳೆ ಹುಚ್ಚಾಸ್ಪತ್ರೆಗೆ ಸೇರ್ಸೋ ತಾನೆ ಆಂಟಿ? ಇವನಿಗೆ ಯಾರೂ ಇಲ್ಲಮ್ಮ. ಅಲ್ಲಿದೆ ಡಾಕ್ಟರು ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಇಟ್ಕೊಟ್ಟು ಮನೇಲೆ. ಓ, ಪರವಾಗಿಲ್ವೇ? ಚೆನ್ನಾಗೇ ಕೇರ್ ತಗೋತಾ ಇದ್ದೀರಾ ನೀವು? ಅದು ಶ್ರದ್ಧನ್ ಹಳೆ ಲವರು ಅಲ್ಲಲ್ಲ, ಮದ್ವೆ ಆಗ್ಬೇಕಿದ್ ಹುಡುಗ. ನೋಡಮ್ಮ, ಅದೆಲ್ಲ ಹಳೆ ವಿಷಯ. ನಾವದನ್ನು ಮರೆತು ಬಿಟ್ಟಿದ್ದೀವಿ. ಈ ವಿಷಯನ ನಾನು ಶ್ರದ್ಧಂಗೂ ಹೇಳಿಲ್ಲಮ್ಮ. ನೀನು ಹೇಳಬೇಡ ಪ್ಲೀಸ್. ಓಹೋ, ನಿಮ್ಮ ಮಗಳಿಂದಾನೇ ಈ ವಿಚಾರನ ಮುಚ್ಚಿಟ್ಟಿದ್ದೀರಾ? ಗ್ರೇಟ್ ಆಂಟಿ, ನೀವು ಹೇಳ್ದಾಗೆ ಆಗಲಿ. ಸರಿ ಸರಿ, ನಾನಿನ್ನು ಹೊರಡ್ತೀನಿ, ಸಿಗೋಣ. ಬಂದ ಕೆಲಸ ಹೇಗೂ ಆಯಿತು. ನೋಡಮ್ಮ, ಇನ್ನೊಂದ್ಸಲ ಹೇಳ್ತೀನಿ, ದಯವಿಟ್ಟು ಶ್ರದ್ಧಂಗೆ ಹೇಳಬೇಡ. ಆಯಿತು ಆಂಟಿ, ಹೇಳಲ್ಲ. ಓಕೆನಾ? ಬಾಯ್. ಅಯ್ಯೋ ಇರಮ್ಮ, ನಿಂಗೆ ಜ್ಯೂಸೇ ಕೊಟ್ಟಿಲ್ಲ ಇನ್ನು. ಬೇಡ ಆಂಟಿ, ಆಲ್ರೆಡಿ ಹೊಟ್ಟೆ ತಪ್ಪಾಯಿತು. ದಟ್ಸ್ ಓಕೆ.